ಮನಸ್ಸು ಅಂತ ಮನಸ್ಸು ಬಾರದು ಬಯಸಲು ಸ್ನೇಹಿತರೆ ನಮಸ್ಕಾರ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನೆನಪುಗಳು ಹಾಗೂ ಹಳೆಯ ಕಥೆಗಳು ಚಾನೆಲ್ಗೆ ಆದರದ ಸ್ವಾಗತ ಸ್ನೇಹಿತರೆ ಇವತ್ತು ತಾರೀಕು 7 ಮೇ 2020 ಈ ದಿನದ ವಿಶೇಷ ಏನು ಅಂತ ಇತಿಹಾಸದಲ್ಲಿ ನೋಡಿದಾಗ ಸರಿಯಾಗಿ 100 ವರ್ಷಗಳ ಹಿಂದೆ ಅಂದರೆ 7 ಮೇ 1920 ಶ್ರೀಮಾನ್ ಹೆಚ್ ವಿ ನಂಜುಂಡಯ್ಯನವರು ಸ್ವರ್ಗಸ್ಥರಾದರು ಇಂದು ಅವರ 100ನೆಯ ಪುಣ್ಯಸ್ಮರಣೆಯ ದಿನ ಯಾರು ಈ ಹೆಚ್ ವಿ ನಂಜುಂಡಯ್ಯನವರು ಅವರನ್ನು ನಾವು ಯಾಕೆ ನೆನಪಿಸ್ಕೋಬೇಕು ಅಂತ ನೋಡಿದಾಗ ಹಲವು ಕಾರಣಗಳು ಸಿಗುತ್ತವೆ ಆದರೆ ಮುಖ್ಯವಾಗಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪಕ ಅಧ್ಯಕ್ಷರು ಅಂದರೆ ಫೌಂಡಿಂಗ್ ಪ್ರೆಸಿಡೆಂಟ್ ಆಗಿದ್ದರು ಕನ್ನಡ ಸಾಹಿತ್ಯ ಸಮ್ಮೇಳನ ಮೊಟ್ಟ ಮೊದಲ 3 ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲರ ನೆಚ್ಚಿನ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ ಮೂಲ ಪುರುಷರಲ್ಲಿ ಅವರು ಒಬ್ಬರು ಹಾಗೂ ವಿಶ್ವವಿದ್ಯಾನಿಲಯದ ಪ್ರಥಮ ಉಪಕುಲಪತಿ ಅಂದರೆ ಫಸ್ಟ್ ವೈಸ್ ಚಾನ್ಸಲರ್ ಹೆಚ್ ವಿ ನಂಜುಂಡಯ್ಯನವರು ಆಗಿದ್ದರು ಮೈಸೂರು ವಿಶ್ವವಿದ್ಯಾನಿಲಯದ ಏಳಿಗೆಗಾಗಿ ಅವರು ಅವಿರತವಾಗಿ ದುಡಿದವರು ಆದರೆ ಇವತ್ತು ನಾನು ಅವರ ಕುರಿತು ಇನ್ನೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ 1912ರಲ್ಲಿ ಮೈಸೂರಿನಲ್ಲಿ ಆನಂದರಾಯರು ದಿವಾನ್ ಪದವಿಯಿಂದ ನಿವೃತ್ತರಾದಾಗ ಜನರು ಅವರ ಪದವಿಯನ್ನು ಯಾರು ಅಲಂಕರಿಸುತ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದಂತಹ ಕಾಲಘಟ್ಟದ ಸಂದರ್ಭ ಆಗ ಬಹುಮಂದಿ ಹೆಚ್ ವಿ ನಂಜುಂಡಯ್ಯನವರೇ ಆ ಪದವಿಯನ್ನು ಅಲಂಕರಿಸ್ತಾರೆ ದಿವಾನ್ ಪದವಿಯನ್ನು ಅಲಂಕರಿಸ್ತಾರೆ ಅಂತ ಅಂದ್ಕೊಂಡಿದ್ರಂತೆ ಕಾರಣ ಇಷ್ಟೇ ಹೆಚ್ ವಿ ನಂಜುಂಡಯ್ಯನವರು ವ್ಯಾಸಂಗ ಚೆನ್ನಾಗಿ ಮಾಡಿದರು MA ML ಪದವಿಯನ್ನು ಪಾಸ್ ಮಾಡಿ ಸರ್ಕಾರದ ಕೆಲಸದಲ್ಲಿ ಬಹಳ ಕೆಳಗಿನ ದರ್ಜೆಯಿಂದ ಪ್ರಾರಂಭಿಸಿ ಚೀಫ್ ಸೆಕ್ರೆಟರಿಯ ಕೆಲಸವನ್ನೂ ಮಾಡಿ ಆಡಳಿತದ ಅನುಭವವನ್ನು ನಾನಾ ಮಟ್ಟದಲ್ಲಿ ಸಂಪಾದಿಸಿಕೊಂಡಿದ್ದರು 20ನೇ ವಯಸ್ಸಿನಲ್ಲಿಯೇ ಅಂದರೆ 1880ರಲ್ಲಿಯೇ ಸರ್ಕಾರದ ಕೆಲಸಕ್ಕೆ ಸೇರಿ ಈ ಹೊತ್ತಿಗಾಗಲೇ ಅಂದರೆ 1912ರ ಹೊತ್ತಿಗಾಗಲೇ ಸುಮಾರು 3 ದಶಕಗಳಷ್ಟು ಸೇವೆಯನ್ನು ಸಲ್ಲಿಸಿದರು ಶಿವಮೊಗ್ಗದಲ್ಲಿ ಅವರು ಡೆಪ್ಯೂಟಿ ಕಮಿಷನರ್ ಆಗಿದ್ದರು ಚೀಫ್ ಕೋರ್ಟ್ ಜಡ್ಜ್ ಆಗಿದ್ದರು ಕೌನ್ಸಿಲರ್ ಆಗಿದ್ದರು ಹೀಗೆ ನಾನಾ ಅನುಭವಗಳನ್ನು ಅವರು ಪಡೆದಿದ್ದರು ಅಷ್ಟೇ ಅಲ್ಲದೆ ಅವರು ನ್ಯಾಯಶಾಸ್ತ್ರ ರಾಜ್ಯಶಾಸ್ತ್ರ ಅರ್ಥಶಾಸ್ತ್ರ ಮುಂತಾದ ಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದರು ಅಂದರೆ ಲಾ ಪೊಲಿಟಿಕಲ್ ಸೈನ್ಸ್ ಎಕನಾಮಿಕ್ಸ್ ಈ ಸಬ್ಜೆಕ್ಟ್ಸ್ಗಳಲ್ಲಿ ಅವರು ಪಾಂಡಿತ್ಯವನ್ನು ಪಡೆದಿದ್ದರು ಇನ್ನು ಕನ್ನಡ ಇಂಗ್ಲೀಷ್ ಸಂಸ್ಕೃತ ಈ ಭಾಷೆಗಳಲ್ಲಿ ಅವರಿಗೆ ಬಹಳ ಒಳ್ಳೆ ಹಿಡಿತ ಇತ್ತು ಅಷ್ಟೇ ಅಲ್ಲದೆ ಅವರು ಫ್ರೆಂಚ್ ಭಾಷೆಯನ್ನು ಕಲಿತು ಆ ಭಾಷೆಯ ಕೆಲವು ಕವಿತೆಗಳನ್ನು ಭಾಷಾಂತರ ಮಾಡಿದರು ಹೀಗೆ ಅವರು ಒಬ್ಬ ಬಹುಮುಖ ಪ್ರತಿಭೆಯುಳ್ಳ ವ್ಯಕ್ತಿ ಇನ್ನು ಶ್ರೀಮನ್ ಮಹಾರಾಜರಿಗೂ ಸಹ ಹೆಚ್ ವಿ ನಂಜುಂಡಯ್ಯನವರ ನಿಷ್ಠೆ ಹಾಗೂ ಕರ್ತವ್ಯ ಪ್ರಜ್ಞೆಯ ಬಗ್ಗೆ ಅಪಾರವಾದ ನಂಬಿಕೆ ಇತ್ತು ನಂಜುಂಡಯ್ಯನವರಿಗೂ ಸಹ ದಿವಾನ್ ಪದವಿಯನ್ನು ಸಮರ್ಥವಾಗಿ ನಿಭಾಯಿಸುವೆ ಅನ್ನುವ ಆತ್ಮವಿಶ್ವಾಸ ಇತ್ತು ಇಷ್ಟೆಲ್ಲ ಆದಮೇಲೆ ಇನ್ನು ಜನರು ಏನಪ್ಪ ಅಂತ ಇದ್ರು ಅಂತ ನೋಡಿದಾಗ ಜನರೆಲ್ಲರೂ ಹೆಚ್ ವಿ ನಂಜುಂಡಯ್ಯನವ್ರನ್ನ ಅವರು ಒಬ್ಬ ನ್ಯಾಯವಾದಿ ಕರುಣಾಳು ಅಂತ ಮೆಚ್ಚಿಕೊಂಡಿದ್ರಂತೆ ಹೀಗೆ ಜನರ ಪ್ರೀತಿ ವಿಶ್ವಾಸಗಳನ್ನು ಸಹ ಅವರು ಗಳಿಸಿದರು ಆದ್ದರಿಂದ ಜನರೆಲ್ಲ ಹೆಚ್ ವಿ ನಂಜುಂಡಯ್ಯನವರೇ ದಿವಾನರಾಗ್ತಾರೆ ಅವರೇ ದಿವಾನರಾಗಬೇಕು ಅಂತ ಹಲವು ಪತ್ರಿಕೆಗಳಲ್ಲಿ ಲೇಖನಗಳು ಬರುತ್ತವೆ ಆದರೆ ಇಷ್ಟೆಲ್ಲ ಆದರೂ ಸಹ ಹೆಚ್ ವಿ ನಂಜುಂಡಯ್ಯನವರಿಗೆ ದಿವಾನ್ ಪದವಿ ದೊರಕುವುದಿಲ್ಲ ಸ್ವಲ್ಪ ಎಳೆಯಲ್ಲಿ ತಪ್ಪಿ ಹೋಗುತ್ತೆ ಹಾಗಾದರೆ ಆ ದಿವಾನ್ ಪದವಿ ದೊರಕಿದ್ದು ಯಾರಿಗೆ ಅಂತ ನೋಡಿದಾಗ ಅದು ದೊರಕಿದ್ದು ಆಗ ಚೀಫ್ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರಿಗೆ ಆಗ ವಿಶ್ವೇಶ್ವರಯ್ಯನವರಿಗೆ ದಿವಾನ್ ಪದವಿ ದೊರಕಿದ್ದು ಅನೇಕರಿಗೆ ಆಶ್ಚರ್ಯವನ್ನು ಉಂಟು ಮಾಡ್ತಂತೆ
ಯಾಕಂದ್ರೆ ಸುಮಾರು 25-30 ವರ್ಷಗಳ ಕಾಲ ವಿಶ್ವೇಶ್ವರಯ್ಯನವರು ಮೈಸೂರಿನಿಂದ ಹೊರಗಡೆ ಕೆಲಸ ಮಾಡಿ ಕೇವಲ 3 ವರ್ಷಗಳ ಹಿಂದೆ ಅಂದರೆ 1909 ರಲ್ಲಿ ಮೈಸೂರು ಸರ್ಕಾರದಲ್ಲಿ ಚೀಫ್ ಇಂಜಿನಿಯರ್ ಆಗಿ ಸೇರಿರ್ತಾರೆ. ವಿಶ್ವೇಶ್ವರಯ್ಯನವರು ಅಪ್ರತಿಮ ಇಂಜಿನಿಯರ್ ಆಗಿದ್ದರೂ ಸಹ ಅವರು ಮೈಸೂರು ಸಿವಿಲ್ ಸರ್ವಿಸ್ನವರಲ್ಲ. ಈಗಿನ KAS IAS ಪದ್ಧತಿಯಂತೆ ಆಗ ಮೈಸೂರು ಸಿವಿಲ್ ಸರ್ವಿಸ್ ವ್ಯವಸ್ಥೆ ಇತ್ತು. ಅದುವರೆಗೂ ದಿವಾನರಾಗಿದ್ದವರು ಮೈಸೂರು ಸಿವಿಲ್ ಸರ್ವಿಸ್ನಲ್ಲಿ ಕೆಲಸ ಮಾಡಿ ಹಂತ ಹಂತವಾಗಿ ಬೆಳೆದು ದಿವಾನರಾಗಿದ್ದವರು. ಜನರಲ್ ಅಡ್ಮಿನಿಸ್ಟ್ರೇಷನ್ ಅಥವಾ ಸಾಮಾನ್ಯ ಆಡಳಿತದ ಅನುಭವ ವಿಶ್ವೇಶ್ವರಯ್ಯನವರಿಗೆ ಇರಲಿಲ್ಲ, ಯಾಕೆಂದರೆ ಅವರು ಇಂಜಿನಿಯರ್ ಆಗಿದ್ದರು. ಇಂಜಿನಿಯರಿಂಗ್ನಲ್ಲಿ ಅವರು ಅತಿ ಅದ್ಭುತವಾದ ನೈಪುಣ್ಯವನ್ನು ಹೊಂದಿದ್ದರೂ ಸಹ ರಾಜ್ಯಪಾಲನೆಗೆ ಬೇಕಾದ ಹಲವು ಶಾಸ್ತ್ರಗಳ ಪರಿಚಯ ವಿಶ್ವೇಶ್ವರಯ್ಯನವರಿಗೆ ಇದೆಯಾ ಅಂತ ಜನರಿಗೆ ಅನ್ನಿಸ್ತಾ ಇತ್ತಂತೆ. ವಿಶ್ವೇಶ್ವರಯ್ಯನವರು ದಿವಾನರಾಗುವುದಕ್ಕೆ ಮುಖ್ಯ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಬೇರೆ ಯಾರ ಕೈವಾಡವಾಗಲಿ, ಕುತಂತ್ರವಾಗಲಿ, ಷಡ್ಯಂತ್ರವಾಗಲಿ ಅದರಲ್ಲಿ ಇರಲಿಲ್ಲ. ಹಾಗಾದರೆ ಮಹಾರಾಜರು ದಿವಾನ್ ಪದವಿಯನ್ನು ವಿಶ್ವೇಶ್ವರಯ್ಯನವರಿಗೆ ಯಾಕೆ ಕೊಟ್ಟರು ಅಂತ ಯೋಚನೆ ಮಾಡಿದಾಗ ಮಹಾರಾಜರ ಮನಸ್ಸಿನಲ್ಲಿದ್ದಂತಹ ಚಿಂತನೆಯ ಬಗ್ಗೆ ಪೂಜ್ಯ DVG ಅವರು ತಮ್ಮ ಬರವಣಿಗೆಯಲ್ಲಿ ಸ್ವಲ್ಪ ಬೆಳಕನ್ನು ಚೆಲ್ತಾರೆ. ಮಹಾರಾಜರು ವಿಶ್ವೇಶ್ವರಯ್ಯನವರ ಬಗ್ಗೆ ಬಹಳ ವರ್ಷದಿಂದಲೂ ವಿಷಯವನ್ನು ಸಂಗ್ರಹಿಸಿ ಅವರು ಎಂತಹ ಉತ್ಸಾಹಿಗಳು ಹಾಗೂ ಎಂತಹ ದಕ್ಷರು ಅಂತ ಮನಗುಂಡಿದ್ರು. ಹಾಗೂ ಚೀಫ್ ಇಂಜಿನಿಯರ್ ಆಗಿದ್ದ 3 ವರ್ಷಗಳಲ್ಲಿ ಅವರನ್ನು ಬಹಳ ಹತ್ತಿರದಿಂದ ನೋಡಿದ್ರು. ರಾಜ್ಯದ ಆಡಳಿತ ಅಂದರೆ ಮೈಸೂರು ರಾಜ್ಯದ ಆಡಳಿತ ಬಹಳ ವರ್ಷಗಳಿಂದಲೂ ನಡೀತಾ ಇರೋ ರೀತಿಯಲ್ಲೇ ನಡೀತಾ ಇತ್ತು. ಅಂದರೆ ಓಲ್ಡ್ ಮೆಥಡ್ಸ್ ಅದನ್ನೇ ಪಾಲಿಸ್ಕೊಂಡು ಬರ್ತಾ ಇದ್ರು. ಒಂದು ಹೊಸತನ ಬೇಕು, ಒಂದು ಲವಲವಿಕೆ ಬೇಕು ಅನ್ನುವುದು ಮಹಾರಾಜರ ಆಶಯವಾಗಿತ್ತು. ಅದು 20ನೇ ಶತಮಾನದ 2ನೇ ದಶಕದ ಕಾಲ. ಇಂಡಿಯಾ ದೇಶ ಹೊಸದಾಗಿ ರೂಪಿಸಿಕೊಳ್ತಾ ಇದ್ದಂತಹ ಕಾಲ, ಇಂಜಿನಿಯರಿಂಗ್ ಇಂಡಸ್ಟ್ರಿಗಳು ಬೆಳೀತಾ ಇದ್ದಂತಹ ಕಾಲ ಅದಾಗಿತ್ತು. ಇನ್ನು ವಿಶ್ವೇಶ್ವರಯ್ಯನವರು ಹಾಗೂ HV ನಂಜುಂಡಯ್ಯನವರು ಇವರುಗಳ ಸ್ವಭಾವಗಳ ಬಗ್ಗೆ ನೋಡಿದಾಗ ವಿಶ್ವೇಶ್ವರಯ್ಯನವರು ಪ್ರೋಗ್ರೆಸ್ ಅಂದರೆ ಪ್ರಗತಿ ಅದರ ಬಗ್ಗೆ ವೇಗವನ್ನು ಬಯಸ್ತಾ ಇದ್ರು, ಅಂದರೆ ಸ್ಪೀಡ್ನ ಬಯಸ್ತಾ ಇದ್ರು. HV ನಂಜುಂಡಯ್ಯನವರು ಪ್ರಗತಿಯ ವಿಷಯದಲ್ಲಿ ಉದಾಸೀನರಲ್ಲದೇ ಇದ್ದರೂ ಪ್ರಗತಿಯ ಪರವಾಗಿ ಸಹಾಯಕರಾಗಿ ಕೆಲಸ ಮಾಡಿದ್ರೂ ಸಹ ಅವರು ಆತುರಗಾರರಾಗಿರಲಿಲ್ಲ, ಆತುರವುಳ್ಳವರಾಗಿರಲಿಲ್ಲ. ಇನ್ನೊಂದು ವಿಷಯ ಏನಂತಂದರೆ ವಿಶ್ವೇಶ್ವರಯ್ಯನವರಿಗೆ ರಾಜ್ಯದ ಯೋಜನೆಗಳಿಗೆ ಸಾಲವನ್ನು ಎತ್ತುವ ವಿಷಯದಲ್ಲಿ ಹಿಂಜರಿಕೆ ಇರಲಿಲ್ಲ. ಆದರೆ ನಂಜುಂಡಯ್ಯನವರಿಗೆ ಇಂತಹ ಸಾಲವನ್ನು ಎತ್ತುವ ವಿಷಯಗಳಲ್ಲಿ ಅವರು ಸಂಪ್ರದಾಯಗಳು ಅಂದರೆ ಕನ್ಸರ್ವೇಟಿವ್. ಈ ಎಲ್ಲ ವಿಷಯಗಳನ್ನು ಮನಗೊಂಡು ಮಹಾರಾಜರು ಆಧುನಿಕ ಪ್ರಪಂಚದ ಪ್ರಗತಿಶೀಲ ಆರ್ಥಿಕ ಮನೋಭಾವದಲ್ಲಿ ಸ್ಪಷ್ಟ ದೃಷ್ಟಿ ಇರುವಂತಹ ಮನುಷ್ಯ ದಿವಾನರಾಗಬೇಕು ಅಂತ ಅಂದ್ಕೊಂಡಿದ್ರು ಅಂತ ಅನಿಸುತ್ತೆ. ಮತ್ತು ಅದಕ್ಕೆ ವಿಶ್ವೇಶ್ವರಯ್ಯನವರೇ ಸೂಕ್ತ ವ್ಯಕ್ತಿ ಅಂತ ಅಂದ್ಕೊಂಡು ಅವರು ವಿಶ್ವೇಶ್ವರಯ್ಯನವರಿಗೆ ದಿವಾನ್ ಪದವಿಯನ್ನು ಕೊಡ್ತಾರೆ. ಜನಸಾಮಾನ್ಯರು ಏನೇ ಸಂದೇಹಗಳಿದ್ದರೂ ಸಹ ಹೊಸ ದಿವಾನರನ್ನು ಬಹಳ ಸಂಭ್ರಮದಿಂದ ಬರಮಾಡಿಕೊಳ್ತಾರೆ ಹಾಗೂ ಒಂದು ಹೊಸ ಯುಗವೇ ಪ್ರಾರಂಭವಾಯಿತು ಅನ್ನುವ ರೀತಿಯಲ್ಲಿ ಸಂತೋಷವನ್ನು ಪಡ್ತಾರೆ. ಆದರೆ HV ನಂಜುಂಡಯ್ಯನವರಿಗೆ ತೀವ್ರವಾಗಿ ದುಃಖವಾಗುತ್ತೆ. ಸಂಸ್ಥಾನದ ಹಿತಕ್ಕಾಗಿ ಪ್ರಾಮಾಣಿಕತೆಯಿಂದ 30ಕ್ಕೂ ಹೆಚ್ಚು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಎಜುಕೇಷನ್ ಕ್ವಾಲಿಫಿಕೇಷನ್ನಲ್ಲಿ ಯಾರಿಗೂ ಕಡಿಮೆ ಇಲ್ಲದೆ ಎಲ್ಲ ಜನರ ಮೆಚ್ಚುಗೆಯನ್ನು ಗಳಿಸಿ HV ನಂಜುಂಡಯ್ಯನವರು ತಮಗೆ ಸಿಗಬೇಕಾದ ಅಧಿಕಾರ ಕೈತಪ್ಪಿ ಹೋಗಿದ್ದಕ್ಕೆ ಬಹಳವಾಗಿ ದುಃಖಪಟ್ಟರಂತೆ. ಈಗಿನ ಕಾಲದಲ್ಲಿ ಸರ್ಕಾರದಲ್ಲಾಗಲಿ ಕಾರ್ಪೊರೇಟ್ಸ್ಗಳಲ್ಲಾಗಲಿ ನಮಗೆ ಪ್ರಮೋಷನ್ ಸಿದ್ಧೇ ಇದ್ದಾಗ ಹೇಗೆ ದುಃಖ ಆಗುತ್ತೋ, ಹೇಗೆ ಡಿಪ್ರೆಸ್ ಆಗ್ತೀವೋ, ಹಾಗೆ ನಂಜುಂಡಯ್ಯನವರು ಸಹ ಡಿಪ್ರೆಸ್ ಆದರು. ಆದರೆ ವಿಶ್ವೇಶ್ವರಯ್ಯನವರು ಬಹಳ ದೊಡ್ಡ ಮನುಷ್ಯರು. HV ನಂಜುಂಡಯ್ಯನವರಿಗೆ ಆದ ನೋವಿನ ತೀವ್ರತೆಯನ್ನು ಗುರುತಿಸಿ ಅವರನ್ನು ಬಹಳ ಸಹಾನುಭೂತಿಯಿಂದ
ಎಲ್ಲ ವಿಷಯಗಳಲ್ಲಿಯೂ ಅವರ ಸಲಹೆಯನ್ನು ಕೇಳ್ತಾ ಬಹಳ ಗೌರವದಿಂದ ಅವರನ್ನು ನಡೆಸ್ಕೊಂಡ್ರಂತೆ. ಎಲ್ಲೆಲ್ಲಿ ದೀರ್ಘಕಾಲದ ಅನುಭವ ಹಾಗೂ ಎಲ್ಲೆಲ್ಲಿ ಬಹುಮುಖ ವಿದ್ವತ್ತು ಅವಶ್ಯಕವೋ ಅಂತಹ ಜಾಗಗಳಿಗೆ ಹೆಚ್ ವಿ ನಂಜುಂಡಯ್ಯನವರೇ ಸೂಕ್ತ ವ್ಯಕ್ತಿ ಅಂತ ವಿಶ್ವೇಶ್ವರಯ್ಯನವರು ಮನಗೊಂಡಿದ್ದರು. ಅದಕ್ಕಾಗಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದ ಸ್ಥಾಪನೆಯ ಜವಾಬ್ದಾರಿಯನ್ನು ಪೂರ್ಣವಾಗಿ ಹೆಚ್ ವಿ ನಂಜುಂಡಯ್ಯನವರಿಗೆ ಒಪ್ಪಿಸ್ತಾರೆ. ನಂಜುಂಡಯ್ಯನವರು ಹಾಗೂ ವಿಶ್ವೇಶ್ವರಯ್ಯನವರು ಸ್ನೇಹದಿಂದಲೇ ತಮ್ಮ ಕಾರ್ಯದಲ್ಲಿ ಶ್ರದ್ಧೆಯಿಂದ ಹಾಗೂ ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮುಂದುವರಿಸ್ತಾರೆ. ಈ ಕಥೆಯಿಂದ ಸ್ನೇಹಿತರೆ ಏನು ತಿಳಿಯುತ್ತೆ ಅಂತಂದರೆ, ಒಂದು ಕಡೆ ವಿಶ್ವೇಶ್ವರಯ್ಯನವರ ದೊಡ್ಡ ಗುಣ, ಇನ್ನೊಂದು ಕಡೆ ನಂಜುಂಡಯ್ಯನವರು ತಮಗೆ ಎಷ್ಟೇ ನೋವಾಗಿದ್ದರೂ ಸಹ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯ ಇವುಗಳ ಸ್ಥಾಪನೆಯಲ್ಲಿ ತಮ್ಮನ್ನು ತಾವು ಪೂರ್ಣವಾಗಿ ತೊಡಗಿಸಿಕೊಂಡು ಈ ಎರಡು ಅಮೂಲ್ಯವಾದ ರತ್ನಗಳನ್ನು ರಾಜ್ಯಕ್ಕೆ ಕೊಡ್ತಾರೆ. ಅವರ ನೂರನೆಯ ಅಂದರೆ ಹೆಚ್ ವಿ ನಂಜುಂಡಯ್ಯನವರ ನೂರನೆಯ ಪುಣ್ಯಸ್ಮರಣೆಯ ದಿನವಾದ ಇಂದು ಅವರ ಕೆಲಸದ ಸವಿನೆನಪುಗಳನ್ನು ತಮ್ಮ ಮುಂದೆ ಹಂಚಿಕೊಂಡಿದ್ದು ನನಗೆ ಬಹಳ ಖುಷಿ ಕೊಟ್ಟಿದೆ. ಸ್ನೇಹಿತರೆ, ಈ ಕಥೆ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.